नमस्ते वीक्षकरे सुद्दी न्यूज बुलेटिन के स्वागत नानु दुर्गा कुमार नायरकेरे कर्नाटक राज्य ओक्कलिगर संघ के इंदु चुनावणे नडेदिद्दु दक्षिण कन्नड मतक्षेत्र सुळ्ळ्य तालूकु मत्तु कासरगोडु जिल्लेय मतदाररिगे सुळ्ळ्य जूनियर कॉलेजिन मतदान केंद्रदल्लि मतदान नडेयितु ओट्टु 5125 मतदाररु पैकि 4359 मंदि मत चलायिसि शेकडा 85 मतदानवागिदे सुळ्ळ्य तालूकिन मतदाररु पैकि 4738 मतदाररल्लि 4060 मंदि मत चलायिसिद्दारे कासरगोडिन 387 मतदाररु पैकि 299 मंदि मत चलायिसिद्दारे बेळगे 7 गंटेयिंद संजे 5 गंटेवरेगे मतदान नडेयितु हेच्चिन संख्येयल्लि मतदाररु ई मतदान केंद्रद व्याप्तियल्लि इद्द कारण बेळगिनिंद संजेयवरेगू जनदट्टणे कंडुबंतु जूनियर कॉलेजु रस्ते परिसरदल्लि ट्राफिक जाम परिस्थितियु उंटायितु जूनियर कॉलेजु मैदानद होरगडे रस्ते बदियल्लि प्रमुख अभ्यर्थिगळाद डाक्टर केवि चिदानंद मत्तु डाक्टर केवि रेणुका प्रसाद परवागि बूथ तेरेयलागिद्दु अवर बेंबलिगरु हेच्चिन संख्येयल्लि अल्लिद्दु मतदाररिगे माहिति नीडि मतयाचने नडेसिदरु मैदानदल्लि मूरु अभ्यर्थिगळु निंतु मत चलायिसलु बरुववरल्लि मतयाचने नडेसुत्तिद्द दृश्य कंडुबंतु अशक्त मतदाररन्नु वाहनगळल्लि करेतरलागित्तु सुळ्ळ्यद मतदान केंद्रद बळियिंद बेळग्गे सुद्दि माडिद साक्षात् चित्रणद वरदि इल्लिदे ಸುಳ್ಳ್ಯದ ಹೃದಯ ಭಾಗದಲ್ಲಿದ್ದೇವೆ ಸುಳ್ಳ್ಯ ಜೂನಿಯರ್ ಕಾಲೇಜಿನಲ್ಲಿ ಇವತ್ತು ಬಿರುಸಿನ ಮತದಾನ ಪ್ರಕ್ರಿಯೆ ನಡೆಯತಾ ಇದೆ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ದಕ್ಷಿಣ ಕನ್ನಡ ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳನ್ನು ಒಳಗೊಂಡಿರುವಂತ ದಕ್ಷಿಣ ಕನ್ನಡ ಮತಕ್ಷೇತ್ರಕ್ಕೆ ನಿರ್ದೇಶಕರ ಆಯ್ಕೆಗೆ ಇವತ್ತು ಇಲ್ಲಿ ಚುನಾವಣೆ ನಡೆಯತಾ ಇದೆ ಬೆಳಗ್ಗೆ 7 ಗಂಟೆಯಿಂದ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ ಸುಳ್ಳ್ಯದ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಶನ್ನ ಸ್ಥಾಪಕಾಧ್ಯಕ್ಷರಾಗಿರುವಂತ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರ ಸುಪುತ್ರರ ಸ್ಪರ್ಧೆಯಿಂದ ಈ ಬಾರಿಯ ಈ ಚುನಾವಣಾ ಕಣ ರಂಗು ಮೂಡಿಸಿದೆ ಹಾಗಾಗಿ ಇವತ್ತಿನ ಚುನಾವಣಾ ಕಣ ಮತದಾನ ಪ್ರಕ್ರಿಯೆ ಕೂಡ ಜನರಲ್ಲಿ ಕುತೂಹಲವನ್ನ ಮೂಡಿಸಿರುವಂತದ್ದು ರಾಜ್ಯ ಒಕ್ಕಲಿಗರ ಸಂಘದ ನೂತನ ಆಡಳಿತ ಮಂಡಳಿಗೆ ಚುನಾವಣೆ ನಡೆಯತಾ ಇದೆ ದಕ್ಷಿಣ ಕನ್ನಡ ಕಾಸರಗೋಡು ಮತ್ತು ಉಡುಪಿ ಜಿಲ್ಲೆಯನ್ನ ಒಳಗೊಂಡ ದಕ್ಷಿಣ ಕನ್ನಡ ಮತಕ್ಷೇತ್ರ ಈ ಬಾರಿ ಕುತೂಹಲದ ಕಣವಾಗಿದೆ ಕಾರಣ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಶನ್ ಸ್ಥಾಪಕಾಧ್ಯಕ್ಷ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರ ಸುಪುತ್ರರಾದ ಡಾಕ್ಟರ್ ಕೆವಿ ಚಿದಾನಂದ ಹಾಗೂ ಡಾಕ್ಟರ್ ಕೆವಿ ರೇಣುಕಾ ಪ್ರಸಾದ್ ಸ್ಪರ್ಧಾ ಕಣದಲ್ಲಿದ್ದಾರೆ ಜತೆಗೆ ಉಡುಪಿಯಲ್ಲಿ ಉದ್ಯಮಿಯಾಗಿರುವ ಸುಳ್ಳ್ಯದವರೇ ಆದ ಹೇಮಾನಂದ ಹಲ್ದಡ್ಕ ಕೂಡ ಸ್ಪರ್ಧಾ ಕಣದಲ್ಲಿದ್ದಾರೆ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರು ಈ ಕ್ಷೇತ್ರದಿಂದ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರುವಾಗ ಅವಿರೋಧ ಆಯ್ಕೆಯೇ ನಡೆಯತಾ ಇತ್ತು ಆ ಬಳಿಕ ಅವರ ಪುತ್ರ ಡಾಕ್ಟರ್ ಕೆವಿ ರೇಣುಕಾ ಪ್ರಸಾದ್ ರವರು ನಿರ್ದೇಶಕರಾಗುವಾಗಲೂ ಆರಂಭದಲ್ಲಿ ಅವಿರೋಧ ಆಯ್ಕೆ ನಡೆದಿತ್ತು ಕಳೆದ ಅವಧಿಯ ಚುನಾವಣೆಯ ಸಂದರ್ಭದಲ್ಲಿ ಮಂಗಳೂರಿನ ನಾರಾಯಣ ಗೌಡ ಎಂಬವರು ಡಾಕ್ಟರ್ ರೇಣುಕಾ ಪ್ರಸಾದ್ ಅವರ ಎದುರು ಸ್ಪರ್ಧಿಸಿದ್ದರೂ ಅದು ಸುದ್ದಿ ಸದ್ದು ಮಾಡಿರಲಿಲ್ಲ ಆದರೆ ಈ ಬಾರಿ ಡಾಕ್ಟರ್ ಕೆವಿ ರೇಣುಕಾ ಪ್ರಸಾದ್ ರವರ ಎದುರಿಗೆ ಅವರ ಅಣ್ಣ ಡಾಕ್ಟರ್ ಕೆವಿ ಚಿದಾನಂದರೇ ಕಣಕ್ಕೆ ಇಳಿದಿರುವುದರಿಂದ ಅಖಾಡ ರಂಗೇರಿದೆ ಇವರ ಮಧ್ಯೆ ಹೇಮಾನಂದ ಹಲ್ದಡ್ಕ ಎಷ್ಟು ಒತ್ತಡವಿದ್ರೂ ಕಣದಿಂದ ಹಿಂದೆ ಸರಿಯದೆ ಸ್ಫೂರ್ತಿಯಿಂದ ಹೋರಾಡುತ್ತಿದ್ದಾರೆ ದಕ್ಷಿಣ ಕನ್ನಡ ಮತಕ್ಷೇತ್ರದ ಚುನಾವಣೆಗೆ ಒಟ್ಟು 4 ಮತದಾನ ಕೇಂದ್ರಗಳಿವೆ ಒಟ್ಟು 3 ಜಿಲ್ಲೆಗಳಲ್ಲಿ 6514 ಮತದಾರರಿದ್ದು ಅವರಲ್ಲಿ 4738 ಮತದಾರರು ಸುಳ್ಳ್ಯ ತಾಲೂಕೊಂದರಲ್ಲಿ ಇದ್ದಾರೆ ಇದಕ್ಕಾಗಿ ಸುಳ್ಳ್ಯದ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಮತದಾನ ಕೇಂದ್ರ ಮಾಡಲಾಗಿದೆ ಇಲ್ಲಿನ 10 ಕೊಠಡಿಗಳಲ್ಲಿ ಸುಳ್ಳ್ಯ ತಾಲೂಕಿನವರಿಗೆ ಬೂತ್ ನಿರ್ಮಿಸಲಾಗಿದ್ದು ಒಂದು ಕೊಠಡಿಯಲ್ಲಿ ಕಾಸರಗೋಡಿನವರಿಗೆ ಮತ ಚಲಾಯಿಸಲು ಅವಕಾಶ ನೀಡಲಾಗುತ್ತಿದೆ
ಪುತ್ತೂರು ಮತ್ತು ಕಡಬ ತಾಲೂಕಿನವರಿಗೆ ಪುತ್ತೂರಿನ ಸೈಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಮತದಾನ ಕೇಂದ್ರ ಮಾಡಲಾಗಿತ್ತು. ಎರಡು ಬೂತ್ ನಿರ್ಮಿಸಲಾಗಿದೆ. ಮಂಗಳೂರು ಬಂಟ್ವಾಳ ಮತ್ತು ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಮಂಗಳೂರು ಕ್ಯಾಥೋಲಿಕ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಮತಗಟ್ಟೆ ಮಾಡಲಾಗಿತ್ತು. ಕುಂದಾಪುರ, ಉಡುಪಿ, ಬೈಂದೂರು ಮತ್ತು ಕಾರ್ಕಳದ ಮತದಾರರಿಗೆ ಉಡುಪಿಯ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಮತಗಟ್ಟೆ ಸ್ಥಾಪಿಸಲಾಗಿದೆ. ಮತದಾನ ಪ್ರಕ್ರಿಯೆ ಬಳಿಕ ಮತ ಪೆಟ್ಟಿಗೆಗಳನ್ನು ಮಂಗಳೂರಿನ ಎಂಸಿಸಿ ಬ್ಯಾಂಕ್ನಲ್ಲಿ ಇರಿಸಲಾಗುವುದು. ಡಿಸೆಂಬರ್ 15 ಬುಧವಾರದಂದು ಮತಗಳ ಎಣಿಕೆ ಅದೇ ಬ್ಯಾಂಕ್ ಸಭಾಂಗಣದಲ್ಲಿ ನಡೆಯುವುದೆಂದು ಚುನಾವಣಾ ಅಧಿಕಾರಿಯಾಗಿರುವ ಸಹಕಾರ ಸಂಘಗಳ ಉಪನಿಬಂಧಕರಾಗಿರುವ ಪ್ರವೀಣ್ ನಾಯಕ್ ತಿಳಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ಇದು ಡಾಕ್ಟರ್ ಕೆ ವಿ ಚಿದಾನಂದ ಅವರ ಪರವಾಗಿ ಮತಯಾಚನೆಯನ್ನು ನಡೆಸ್ತಾ ಇರುವಂತಹ ಮತ ಪ್ರಚಾರದ ಕಟ್ಟೆಯನ್ನು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಅವರ ಪರವಾಗಿ, ಕೆ ವಿ ಚಿದಾನಂದ ಅವರ ಪರವಾಗಿ ಮತವನ್ನು ಯಾಚನೆ ಮಾಡ್ತಾ ಇದ್ದಾರೆ. ಏನು 10 ಮತಗಟ್ಟೆಗಳಲ್ಲಿ ಉಭಯ ಜಿಲ್ಲೆಗಳ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಮತದಾರರು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಸ್ಪರ್ಧೆಯಾಗಿರುವಂಥ ಡಾಕ್ಟರ್ ಕೆ ವಿ ಚಿದಾನಂದ ಅವರ ಪರವಾಗಿ ಮತಯಾಚನೆಯನ್ನು ಮಾಡ್ತಾ ಇರುವಂಥ ಮತ್ತು ಬಂದಿರುವಂಥ ಮತದಾರರಿಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯವನ್ನು ಈ ಮತಗಟ್ಟೆಯಲ್ಲಿ ಮಾಡ್ತಾ ಇದ್ದಾರೆ. ಒಕ್ಕಲಿಗರ ಸಂಘದ ಚುನಾವಣೆ ನಡೀತಾ ಇದೆ. ನಾನೀಗ ನಿಂತಿರುವಂಥದ್ದು ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಅವರ ಪರವಾಗಿರುವಂತಹ ಅವರ ಮತಗಟ್ಟೆಯಲ್ಲಿ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ಅವರ ಬೆಂಬಲಿಗರು ಮತಯಾಚನೆಯಲ್ಲಿ ತೊಡಗಿದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ವಿಶೇಷವಾಗಿ ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಅವರ ಪರವಾಗಿ ಮತಯಾಚನೆಯನ್ನು ಮಾಡಲಿಕ್ಕೆ. ಈ ಒಂದು ಮತದಾನ ಪ್ರಕ್ರಿಯೆಗೆ 10 ಮತಗಟ್ಟೆಗಳ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಹಾಗಾಗಿ 10 ಮತಗಟ್ಟೆಗಳಲ್ಲೂ ಕೂಡ ಈ ಉಭಯ ಅಂದರೆ ದಕ್ಷಿಣ ಕನ್ನಡದ ಸುಳ್ಯ ತಾಲೂಕು ಮತ್ತು ಕಾಸರಗೋಡು ಜಿಲ್ಲೆಯ ಒಂದು ಮತದಾನ ಪ್ರಕ್ರಿಯೆ ನಡೀತಾ ಇದೆ. ತಾವೀಗ ನೋಡ್ತಾ ಇರುವಂಥದ್ದು ಅದು ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಅವರ ಪರವಾಗಿರುವಂತಹ ಏನು ಅವರಿಗಾಗಿ ಮತವನ್ನು ಯಾಚನೆ ಮಾಡ್ತಾ ಇರುವಂತಹ ಅವರ ಮತಗಟ್ಟೆಯನ್ನು ನೋಡ್ತಾ ಇದ್ದೀರಿ. ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಅಧ್ಯಕ್ಷರಾಗಿರುವಂಥ ಮತ್ತು ಕೆ ವಿ ಜೆ ಹಿರಿಯ ಪುತ್ರರಾಗಿರುವಂಥ ಡಾಕ್ಟರ್ ಕೆ ವಿ ಚಿದಾನಂದ ಅವರು ಕೂಡ ಸ್ಪರ್ಧೆಯನ್ನು ನಡೆಸ್ತಾ ಇದ್ದಾರೆ. ಸರ್, ನೀವು ಬಹುಶಃ ಮೊನ್ನೆ ಮಾತಾಡ್ತಾ ಹೇಳಿದ್ರಿ, ಬಹುಶಃ ಕಾಲೇಜು ಜೀವನದ ಒಂದು ಸ್ಪರ್ಧೆಯ ಬಳಿಕ ಈಗ ನಿಮಗೊಂದು ಸ್ಪರ್ಧಿಸುವ ಒಂದು ಅವಕಾಶ ಬಂದಿದೆ. ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರುವಂಥ ಪ್ರತಿ ಬಾರಿಯೂ ನಿಮ್ಮಲ್ಲಿ ಓಟು ಕೇಳಲಿಕ್ಕೆ ಬರ್ತಾರೆ, ಆದರೆ ನೀವೇ ಓಟು ಕೇಳುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಸ್ಪರ್ಧೆಯ ಕುರಿತು ಆನಂತರ ಮಾತಾಡೋಣ. ಈ ಚುನಾವಣಾ ಥ್ರಿಲ್ ಬಗ್ಗೆ ಏನು ಅನ್ನಿಸ್ತದೆ ಸರ್? ಇದೊಂದು ವಿಶೇಷ ಅನುಭವ. ಆದರೆ ಇದು ಜನರಲ್ ಇಲೆಕ್ಷನ್ ಅಲ್ಲ, ಇದೊಂದು ಜನಾಂಗದ ಒಂದು ಇಲೆಕ್ಷನ್. ಇವತ್ತು ನಾವು ಗೌಡ ಜನಾಂಗಕ್ಕೆ ಅಂದರೆ ಒಕ್ಕಲಿಗ ಸಮುದಾಯ ಈ ಒಂದು ಇಲೆಕ್ಷನ್ ಮಾಡ್ತಾ ಇದೆ. ಬಹುಶಃ ಇಲ್ಲಿ ಈಗ ನೋಡುವಾಗ ಒಕ್ಕಲಿಗ ಜನಾಂಗದವರಿಗೆ ಇಲ್ಲಿವರೆಗೆ ಒಂದು ತಿಳಿಯದಂಥ ಒಂದು ವಿಷಯ ತಿಳಿದಿದೆ ಅಂತೇಳಿ ಇಲ್ಲಿ ಗೊತ್ತಾಗ್ತಾ ಇದೆ. ಭಾಳಷ್ಟು ಸಂಖ್ಯೆಯಲ್ಲಿ ಇಷ್ಟು ಬೆಳಿಗ್ಗೆ ಬಂದು ಮತದಾರರು ಮತವನ್ನು ಚಲಾಯಿಸುವುದನ್ನು ನೋಡಿದರೆ ಭಾಳಷ್ಟು ಹುರುಪಿನಿಂದಿದ್ದಾರೆ. ಹಾಗೂ ನಮ್ಮ ಜನಾಂಗದ ಅಭಿವೃದ್ಧಿಗೆ ಖಂಡಿತ ಅವರದೆಲ್ಲ ಸಹಾಯ ಸಿಗ್ತದೆ. ಹಾಗೂ ಇದೊಂದು ಖಂಡಿತ ಒಂದು ಏಳಿಗೆ ಆಗ್ತದೆ ಅಂತೇಳಿ ಹೇಳುವಂಥದ್ದಕ್ಕೆ ಇದು ನಿದರ್ಶನ. ಭಾಳಷ್ಟು ಮಂದಿ ಬಂದಿದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ನಾವು ಇಲ್ಲಿವರೆಗೆ ಮಾಡದ್ದನ್ನು ನಾವು ಮಾಡಿದ ಸಾಧಿಸಿದಾಗ ಆಗಿದೆ. ನಾನೊಂದು ಇಲೆಕ್ಷನ್ಗೆ ಸ್ಪರ್ಧಿಸಿದ್ರಿಂದ ಬಹುಶಃ ನಮ್ಮ ಈ ಭಾಗದ ಜನರಿಗೆ ಒಕ್ಕಲಿಗರ ಸಮಾಜ ಇದೆ, ಹಾಗೂ ಒಕ್ಕಲಿಗರ ಸಮಾಜದಲ್ಲಿ ಇಂಥ ಒಂದು ಸ್ಪರ್ಧೆನೂ ಇದೆ ಅಂತೇಳಿ ಹೇಳುವಂಥದ್ದು ಗೊತ್ತಾಗಿದೆ. ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಿ? ಫಲಿತಾಂಶ ಅದು ಅವರವರ ಚುನಾವಣೆಯಲ್ಲಿ ಮತ ಚಲಾಯಿಸಿದವರ ಮೇಲೆ ಇದೆ. ಅವರು ಯಾವ ರೀತಿ ಸ್ಪರ್ಧಾಳುಗಳನ್ನು ಆಲೋಚನೆ ಮಾಡಿ ಯಾವ ರೀತಿ ಅವರನ್ನು ಸಮತೋಲನವಾಗಿ ನೋಡಿದ್ದಾರೆ, ಯಾರು ಉತ್ತಮ ಒಂದು ಸ್ಪರ್ಧಿ ಅಂತೇಳಿ ಗೊತ್ತು ಮಾಡಿದ್ದಾರೆ, ಅದೆಲ್ಲ ಸ್ಪರ್ಧೆಯಲ್ಲಿ ರಿಸಲ್ಟ್ ಬಂದ ನಂತರ ಗೊತ್ತಾಗಬೇಕು. ಆದರೆ ಅದಕ್ಕೆ ಹಲವಾರು ಪಾಸಿಟಿವ್ ನೆಗೆಟಿವ್ಗೇನೂ ಇದೆ. ನಾವು ಯಾವುದೇ ಒಂದು ಜನರಲ್ ಇಲೆಕ್ಷನ್ನಲ್ಲಿ ಆದಂಥ ಒಂದು ಸ್ಪರ್ಧೆಗಳು ಏನಿರ್ತವೆ, ಅದೇ ರೀತಿ ಇಲ್ಲಿ ಸಹ ಒಕ್ಕಲಿಗ ಸಮಾಜದಲ್ಲಿ ಇಲ್ಲಿ ರಾಜ್ಯದಾದ್ಯಂತ ಇದರಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳು ಜನರಲ್ ಇಲೆಕ್ಷನ್ ನಡೆದಾಗ ನಡೀತದೆ. ಆದರೆ ಇಲ್ಲಿ ಸಹ ಕೆಲವೆಲ್ಲ ಅಂಥ ಕೆಲವು ಚಟುವಟಿಕೆಗಳು ನಡೆದಿದ್ದಾವೆ ಅಂತೇಳಿ ನಮಗೆ ತಿಳಿದು ಬಂದಿದೆ. ಆದರೆ ಅಂಥ ಚಟುವಟಿಕೆ ಕಾನೂನುಬಾಹಿರವಾಗಿ ನಡೆದಿದ್ದರೆ ಫಲಿತಾಂಶ ಅದರ ಮೇಲೆ ಹೊಂದಿಕೊಂಡಿರ್ತವೆ, ಸ್ಪರ್ಧಾಳುಗಳ ಒಂದು ಎಫಿಷಿಯನ್ಸಿ ಮೇಲೆ ಆಗಲಿ, ಸ್ಪರ್ಧಾಳುಗಳ ಒಂದು
ಏನು ಹೇಳೋದು ಅವರೊಂದು ಅವರನ್ನು ತುಲನೆ ಮಾಡಿ ಕೊಟ್ಟಾಗೆ ಆಗೋದಿಲ್ಲ ತಾವು ಈ ಕ್ಷೇತ್ರದಿಂದ ಗೆದ್ರೆ ನಿಮ್ಮ ಮುಂದಿರುವಂತ ಕನಸುಗಳೇನು ಒಕ್ಕಲಿಗರ ಸಮುದಾಯಕ್ಕೆ ಯಾವ ಏನು ಮಾಡ್ತೀರಿ ಅಂತ ಇದು ಈಗಾಗಲೇ ನಾನು ಹೇಳಿದ್ದೇನೆ ನಮ್ಮ ಒಕ್ಕಲಿಗರ ಸಮಾಜದಲ್ಲಿ ಇರುವಂತ ಯಾವುದೇ ಕೆಲಸ ಕಾರ್ಯಗಳು ನಮ್ಮ ಜನಾಂಗದ ಅಭಿವೃದ್ಧಿಗೆ ಇರುವಂತ ಎಲ್ಲಾ ವಿಚಾರಗಳನ್ನು ನಾವು ನೋಡಿಕೊಂಡು ನಮ್ಮ ಜನಾಂಗಕ್ಕೆ ತಿಳಿಸಿ ಇಂತ ಒಂದು ವ್ಯವಸ್ಥೆ ನಮ್ಮ ಜನಾಂಗದಲ್ಲಿ ಇದೆ ಅದು ಸೀಟ್ ನಲ್ಲಿ ಇರಬಹುದು ಅಥವಾ ಬೇರೆ ಸಾಂಸ್ಕೃತಿಕ ಕ್ರೀಡೆ ಹಾಗೂ ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ಅಭಿವೃದ್ಧಿಯ ಪಥದತ್ತ ನಾವು ಏನು ಮಾಡಬೇಕು ಸಂಘದ ಸಂಘಟನೆ ಹಾಗೂ ಸಂಘದ ಬಲ ವರ್ಧಿಸಲಿಕ್ಕೆ ನಾವು ಬೇಕಾದಂತ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂತ ಒಂದು ಅಭಿಲಾಷೆ ನೆಟ್ಟಿದ್ದೇನೆ ಈ ಮೊದಲು ಜನಾಂಗದಲ್ಲಿ ಇಷ್ಟೊಂದು ಮಂದಿ 3 ಲಕ್ಷ ಜನಾಂಗ ಇರುವಂತ ಈ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಒಂದು ಕ್ಷೇತ್ರ ಇಲ್ಲಿ ಸುಳ್ಯದಿಂದ ಕುಂದಾಪುರದಿಂದ ಆಚೆ ಬೈಂದೂರು ವರೆಗೂ ಇದೆ ಕೊಲ್ಲೂರು ಹತ್ರದವರೆಗೂ ಆದರೂ ಸಹ ಹೆಚ್ಚಿನವರಿಗೆ ಇಂತ ಒಂದು ವ್ಯವಸ್ಥೆ ಇದೆ ನಮ್ಮ ಸಂಘ ಇದೆ ಅಂತ ಹೇಳುವಂತ ಗೊತ್ತಿಲ್ಲ ಬರೀ 6400 ಸ್ಪರ್ಧೆ ಇದು ಮತದಾರರು ಮಾತ್ರ ಇದ್ದಾರೆ ಅದರಿಂದಾಗಿ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ನಾವು ಮತದಾರ ಒಂದು ಮತ ಮಾಡುವಂತ ಒಂದು ವ್ಯವಸ್ಥೆ ಇದೆ ನಾವು ಸದಸ್ಯರಾಗಬೇಕು ಅಂತ ಹೇಳುವಂತದ್ದು ನಮ್ಮ ಜನಾಂಗದವರಿಗೆ ಪ್ರತಿಯೊಬ್ಬರಿಗೂ ಈಗ ಗೊತ್ತಾಗಿದೆ ಆಲ್ಮೋಸ್ಟ್ 100ಕ್ಕೆ 100 ಗೊತ್ತಾಗಿದೆ ಅಂತ ಹೇಳಿ ಅನಿಸುತ್ತೆ ದಕ್ಷಿಣ ಕನ್ನಡ ಮತಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಾ ಇರುವಂತ ಮತ್ತು ಕಳೆದ 3 ಅವಧಿಗಳಲ್ಲಿ ರಾಜ್ಯ ಒಕ್ಕಲಿಗರ ಸಂಘವನ್ನು ನಿರ್ದೇಶಕನಾಗಿ ಪ್ರತಿನಿಧಿಸಿರುವಂತಹ ಡಾಕ್ಟರ್ ಕೆವಿ ರೇಣುಕಾ ಪ್ರಸಾದ್ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಶನ್ ಪ್ರಧಾನ ಕಾರ್ಯದರ್ಶಿಯವರು ನಮ್ಮ ಜೊತೆಗಿದ್ದಾರೆ ಅವರಲ್ಲೂ ಕೂಡ ಮಾತನಾಡೋಣ ಸರ್ ಚುನಾವಣೆ ಬಗ್ಗೆ ನಾವು ತುಂಬ ಪ್ರಚಾರ ಕಾರ್ಯ ಎಲ್ಲ ಮಾಡಿ ಪ್ರತಿಯೊಂದು ಕೂಡ ಮತ ವೇಸ್ಟ್ ಆಗಬಾರದು ಅಂತ ಹೇಳುವಂಥದ್ದನ್ನು ನಾವು ಎಲ್ಲರಿಗೆ ಮನವೊಲಿಸಿದ್ದೇವೆ ಪ್ರತಿಯೊಬ್ಬ ಮತದಾರರಿಗೂ ಯಾಕೆಂದರೆ ಈ ಒಂದು ಮತದ ಬೆಲೆ ಅಂತ ಹೇಳುವಂಥದ್ದು ಒಕ್ಕಲಿಗ ಸಂಘದ ಒಂದು ಈ ಒಂದು ಅಭ್ಯರ್ಥಿ ತನ್ನ ಒಂದು ಸದಸ್ಯತ್ವ ಸಿಕ್ಕುವಂಥದ್ದು ಭಾರಿ ಕಷ್ಟ ಇಂಥದ್ರಲ್ಲಿ ನಾನೇ ಈ ಒಂದು ಕ್ಷೇತ್ರ ಉಳಿಸ್ಲಿಕ್ಕೋಸ್ಕರ 5000ಕ್ಕೆ ಅಧಿಕ ಸದಸ್ಯತ್ವವನ್ನು ನಾನೇ ಫೀಸ್ ಕಟ್ಟಿಯೆಲ್ಲ ಮಾಡಿ ಅವರನ್ನು ಉಳಿಸಿಕೊಂಡಿದ್ದೇನೆ ಈ ಒಂದು ಸದಸ್ಯತ್ವಕ್ಕೆ ಒಂದು ಬೆಲೆ ಕೊಟ್ಟು ನೀವೆಲ್ಲರೂ ಓಟ್ ವೇಸ್ಟ್ ಮಾಡದೆ ಬಂದು ಓಟ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ಅವರನ್ನು ಮನವೊಲಿಸಿ ಅದರ ಬಗ್ಗೆ ಈಗ ನೋಡ್ತಾ ಇರುವಾಗ ಎಲ್ಲರೂ ಓಟ್ ಹಾಕುವ ಒಂದು ಹುರುಪಿನಲ್ಲಿದ್ದಾರೆ ನನಗೆ 100ಕ್ಕೆ 100 ಗೆಲ್ತೇನೆ ಅಂತ ಹೇಳುವಂಥ ವಿಶ್ವಾಸವೂ ಉಂಟು ಮತ್ತು ಭಾರಿ ಒಂದು ಶಾಂತಯುತವಾಗಿ ಮತ ನಡೀತಾ ಇದೆ ಚುನಾವಣಾ ಅಧಿಕಾರಿಗಳು ಚುನಾವಣೆಯನ್ನು ತುಂಬ ಚೆಂದ ನಡೆಸಿಕೊಡ್ತಾ ಇದ್ದಾರೆ ಬಿರುಸಿನ ಮತದಾನ ನಡೀತಾ ಇದೆ ಈ ಬಾರಿ ಕೂಡ ಗೆದ್ದರೆ ನಿಮ್ಮ ಮುಂದೆ ಇರುವಂಥ ಯೋಜನೆಗಳೇನು ಮುಂದೇನಿಲ್ಲ ಒಕ್ಕಲಿಗ ಸಂಘದ ಯಾವುದೇ ಒಂದು ಬಯಲಾದಲ್ಲಿರುವಂಥ ಎಲ್ಲ ಸೇವೆಗಳನ್ನು ನಮ್ಮ ನಮ್ಮ ದಕ್ಷಿಣ ಕನ್ನಡ ಕ್ಷೇತ್ರದ ಅವಿಭಿಜಿತ ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ತಲುಪಿಸುವಂಥದ್ದು ನನ್ನ ಪ್ರಧಾನ ಕರ್ತವ್ಯ ಅಂತ ತಿಳ್ಕೊಂಡಿದ್ದೇನೆ ಬಹುಸಂಖ್ಯಾತರಾಗಿರುವಂಥ ಗೌಡ ಸಮುದಾಯದ ಇಲ್ಲಿಯ ಮತದಾರರ ಸಂಖ್ಯೆಗೆ ಹೋಲಿಸಿದರೆ ತುಂಬ ಕಡಿಮೆ ಇದೆ ಅದರನ್ನು ಹೆಚ್ಚುಗೊಳಿಸುವಂಥ ಪ್ರಕ್ರಿಯೆ ಏನಾದರೂ ಇದೆಯಾ ಅಂತ ಏನಿಲ್ಲ ಮುಂದೆ ನಮ್ಮದು ಈಗ ನೆಕ್ಸ್ಟ್ ಅಧಿಕಾರಕ್ಕೆ ಬಂದ ತಕ್ಷಣ ಸದಸ್ಯತ್ವವನ್ನು ಓಪನ್ ಮಾಡಲಿಕ್ಕೆ ನಾವು ಸಹ ರಿಕ್ವೆಸ್ಟ್ ಮಾಡ್ತೇವೆ ಬೇರೆ ಉಳಿದ ಕ್ಷೇತ್ರಗಳಲ್ಲಿ ಕೂಡ ಎಲ್ಲರ ಮನಸ್ಸು ಕೂಡ ಆ ರೀತಿ ಇದೆ ಸದಸ್ಯತ್ವವನ್ನು ಓಪನ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಸದಸ್ಯತ್ವವನ್ನು ಏರಿಸಬೇಕು ಅಂತ ಮುಂದೆ ಎಲ್ಲ ಈ ಒಂದು 1100 ರೂಪಾಯಿ ಕಟ್ಟಲಿಕ್ಕೆ ಸ್ವಲ್ಪ ಜನ ಹಿಂದರಿಜು ಇದರಿಂದ ನಮಗೇನು ಉಪಕಾರ ಉಂಟು ಏನುಂಟು ಒಟ್ಟಿಗೆ ಬಡತನ ಒಂದು ಮನೆಯಲ್ಲಿ 4 ಜನಕ್ಕೆ ಈ ಒಂದು 1100ರಾಗೆ 4400 ಕಟ್ಟೋದು ಅಂತೇಳಿದರೆ ಇದೆಲ್ಲ ತುಂಬ ಅಂದರೆ ಆಲೋಚನೆ ಮಾಡಿ ಬಡತನ ಇದ್ದವರಿಗೆ ಕಷ್ಟ ಆಗ್ತದೆ ಈ ಸರ್ತಿ ಹಾಗೆಲ್ಲ ಈ ಒಂದು ರಾಜ್ಯ ಒಕ್ಕಲಿಗ ಸಂಘದ ಸದಸ್ಯತ್ವ ಒಂದು ಪ್ರೆಸ್ಟೀಜ್ ನನ್ನ ಒಂದು ಗೌರವ ಅಂತ ಹೇಳುವಂಥ ರೀತಿಯಲ್ಲಿ ಜನಗಳಿಗೆ ಮನವರಿಕೆ ಆಗಿದೆ ಆದ್ದರಿಂದ ಮುಂದೆ ಈ ಮೆಂಬರ್ಶಿಪ್ ಓಪನ್ ಆದರೆ ಹೆಚ್ಚಿನವರು ಅವರಾಗಿಯೇ ವೈಯಕ್ತಿಕವಾಗಿ ಅವರಾಗಿಯೇ ಮೆಂಬರ್ಶಿಪ್ ತಗೊಳ್ತಾರೆ ಅಂತ ಹೇಳುವಂಥ ವಿಶ್ವಾಸವೂ ನನಗಿದೆ ಖಂಡಿತ ಬೇರೆ ಜಿಲ್ಲೆಗಳ ಒಟ್ಟಿಗೆ ನಮ್ಮವರು ಕೂಡ ಜಾಸ್ತಿ ಜನಸಂಖ್ಯೆಯಲ್ಲಿ ಸದಸ್ಯತ್ವ ಮಾಡಿಕೊಳ್ತಾರೆ ಜಿಲ್ಲೆಯ ಗೌರವವನ್ನು ಉಳಿಸಿಕೊಳ್ತಾರೆ ಎಲ್ಲರೂ ಸದಸ್ಯತ್ವರಾಗಿ ಅಂತ ಹೇಳುವಂಥ ಒಂದು ನಂಬಿಕೆ ನನಗಿದೆ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಮತಕ್ಷೇತ್ರದಿಂದ ಅಭ್ಯರ್ಥಿಯಾಗಿರುವಂಥ ಹೇಮಾನಂದ ಹಲ್ದಡ್ಕ ಉಡುಪಿಯಲ್ಲಿ ಉದ್ಯಮಿಯಾಗಿದ್ದಾರೆ ಸುಳ್ಳಿದವರೇ ಆಗಿರುವ ಹೇಮಾನಂದ ಹಲ್ದಡ್ಕ ಇವರು ನಮ್ಮ ಜೊತೆಗಿದ್ದಾರೆ ಹೇಮಾನಂದ ಅವರೇ ಬಿರುಸಿನ ಸ್ಪರ್ಧೆ ನಡೀತಾ ಇದೆ ಏನು ಹೇಳಲಿಕ್ಕೆ ಬಯಸ್ತೀರಿ ನನಗೆ ಇದೊಂದು ಹೊಸ ಅನುಭವ ಅಂತ ಹೇಳ್ಬೋದು ಈ ಸುಳ್ಯ ಕ್ಷೇತ್ರದಲ್ಲಿ ನಮ್ಮ ಡಾಕ್ಟರ್ ಚಿದಾನಂದ ಅವರು ಡಾಕ್ಟರ್ ರೇಣುಕಾ ಪ್ರಸಾದ್ ಅವ್ರ ಹತ್ರ ಸ್ಪರ್ಧೆ ಮಾಡೋದೇ ನನಗೊಂದು ಖುಷಿ ತಂದಿದೆ ಈ ಸ್ಪರ್ಧೆಯಲ್ಲಿ ನಾವು ಸ್ಪರ್ಧೆ ಇನ್ನೂ ಮುಗಿಲಿಲ್ಲ ಸ್ಪರ್ಧೆಯನ್ನು ನಾವು ಮಾಡ್ತಾ ಇದ್ದೇವೆ ಈ ಸ್ಥಳದಲ್ಲಿ ಇವತ್ತಿನ ಚುನಾವಣೆ ಈ ಲಾಸ್ಟ್ ಇವತ್ತಿನ 5 ಗಂಟೆವರೆಗೂ ನಾವು ಸ್ಪರ್ಧೆಯನ್ನೇ ಮಾಡ್ತೇವೆ ಅಂತೇಳಿ ಇವರು ಡಾಕ್ಟರ್ ಸಿದಾನಂದ ಅವರು ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಅವರ ಜೊತೆಗೆ ಸ್ಪರ್ಧೆಯೇ ನನಗೆ ಒಂದು ಖುಷಿ ತಂದಿದೆ ಹೊರತು ಇನ್ನು ಗೆಲ್ಲುವುದು ಅದು ಇನ್ನು ಮುಂದೆ ನೋಡುವಂಥ ವಿಚಾರ ಹೇಗೆ ನೀವು ತುಂಬ ಫೀಲ್ಡ್ ಮಾಡಿದ್ದೀರಿ ಜನರ ಪ್ರತಿಕ್ರಿಯೆ ಹೇಗಿತ್ತು ಅಂತ
ಒಂದು ನಮಗೆ ಎಲ್ಲರ ಕಡೆಯಿಂದ ಸಹಕಾರ ಒಳ್ಳೆ ಒಂದು ಬೆಂಬಲ ಸಿಕ್ಕಿದೆ ಅದ ಕಾರಣ ನಮಗೆ ಇನ್ನು ಮತದಾರರು ಹೇಗೆ ಮತ ಮಾಡುತ್ತಾರೆ ಅಂತ ಅದರ ಮೇಲೆ ನಾವು ಇನ್ನು ಪ್ರಯತ್ನ ಪಟ್ಟಿದ್ದೇವೆ ಫಲವನ್ನು ನಾವು ನಿರೀಕ್ಷಿಸುವುದು ಬೇಕಾಗಿದೆ ಓಕೆ ಇದು ಹೇಮಾನಂದ ಹಲ್ದಡ್ಕ ಅಭ್ಯರ್ಥಿಯ ಮಾತುಗಳು ನಮ್ಮೊಂದಿಗೆ ಈ ಸಮಾಜದ ಮುಖಂಡರಾಗಿರುವಂತ ಕುಕ್ಕಶ್ರೀ ಸುಬ್ರಹ್ಮಣ್ಯ ದೇಗುಲ ವ್ಯವಸ್ಥಾಪನ ಸಮಿತಿಯ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತ ನಿತ್ಯಾನಂದ ಮುಂಡೋಡಿ ಅವರಿದ್ದಾರೆ ಅವರು ಒಟ್ಟು ಈ ಪ್ರಕ್ರಿಯೆ ಬಗ್ಗೆ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ನಿತ್ಯಾನಂದ ಚುನಾವಣೆ ನಡೀತಾ ಇದೆ ಈ ಹಿಂದೆಗಿಂತಲೂ ಹೆಚ್ಚು ಬಿರುಸನ್ನ ಮತ್ತು ಕುತೂಹಲನ ಪಡೆದಿದೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಾನು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷನಿಗೆ ನೆಲೆಗಿತ್ತು ಮೊದಲು ನಾನು ಗೌಡ ಯುವ ಸಂಘದ ಸ್ಥಾಪಕ ಅಧ್ಯಕ್ಷನಾಗಿ ಒಂದು ಒಕ್ಕಲಿಗ ಜನಾಂಗದ ಜನ ಆಗಿ ಈಗ ನಾನು ಮಾತಾಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಕ್ಕಲಿಗರು ಇದ್ದಾರೆ ಅಂತ ಹೇಳತಕ್ಕಂತ ಒಂದು ವಿಚಾರ ಇಲ್ಲಿ ತುಳಿದಂತ ಒಂದು ವ್ಯವಸ್ಥೆ ಆಗಿದೆ ಈ ಚುನಾವಣೆಯಿಂದಾಗಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ ಇದು ಇಡೀ ಜಿಲ್ಲೆಗೆ ಒಂದು ಮೆಸೇಜ್ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ ಇಲ್ಲಿ ಚುನಾವಣೆಗೆ ಸ್ಪರ್ಧಿಸತಕ್ಕಂಥವ್ರು ಯಾರು ಇರಲಿ ಅದೆಲ್ಲ ಒಕ್ಕಲಿಗರೇ ಈ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ ಸೋಲು ಗೆಲುವು ಯಾರದು ಇದ್ದರೂ ಅದು ಚುನಾವಣೆಯ ಇದ ನಂತರ ನಾವು ಕಾಣಬಹುದು ಆದರೆ ಇವತ್ತು ಒಕ್ಕಲಿಗರು ಹೇಗಿದ್ದಾರೆ ಇವತ್ತು ಕೇವಲ ಇಲ್ಲಿ 1.5-2 ಲಕ್ಷದಷ್ಟು ಜನಸಂಖ್ಯೆ ಉಳ್ಳಂಥ ಈ ಒಂದು ಜಿಲ್ಲೆಯಲ್ಲಿ ಒಕ್ಕಲಿಗರು ಇರತಕ್ಕಂಥವ್ರು ಈಗಾಗಲೇ ಸುಮಾರು 6,300 ಅಷ್ಟು ಮತದಾರರು ಇದ್ದಾರೆ ಆದರೆ ಈ ಚುನಾವಣೆಯಿಂದಾಗಿ ಇನ್ನು ಮುಂದಿನ ದಿವಸ ಇವತ್ತು 1 ಲಕ್ಷವೂ ಕೂಡ ಸದಸ್ಯರಾಗತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ ತಿಳತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ ಈ ಸಮುದಾಯದ ಇನ್ನೋರ್ವ ನಾಯಕರಾಗಿರುವಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿರುವಂತಹ ಭರತ್ ಮುಂಡೋಡಿಯವರು ನಮ್ಮೊಂದಿಗಿದ್ದಾರೆ ಅವರು ಏನು ಹೇಳ್ತಾರೆ ಕೇಳೋಣ ತಾವು ಈಗಾಗಲೇ ನೋಡಿದ್ದೀರಿ ಒಕ್ಕಲಿಗರ ಸಂಘದ ಈ ಚುನಾವಣೆ ಅತ್ಯಂತ ಬಿರುಸಿನಿಂದ ಸಾಗ್ತಾ ಇದೆ ಬಹುಶಃ ಈ ರೀತಿ ಒಕ್ಕಲಿಗರು ಎಲ್ಲರೂ ಸೇರಿ ಮತದಾನ ಮಾಡತಕ್ಕಂಥದ್ದು ಒಕ್ಕಲಿಗರ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಈ ಜಿಲ್ಲೆಗೆ ಸಾಬೀತುಪಡಿಸಿದೆ ಅಂತ ನಾನು ಭಾವಿಸಿದ್ದೇನೆ ಚುನಾವಣೆ ನಡೆದಾಗ ಮಾತ್ರ ಒಕ್ಕಲಿಗರ ಸಂಘಟನೆಗಳು ಕ್ರಿಯಾಶೀಲವಾಗುವಂಥ ಸಂದರ್ಭಗಳು ಆ ನಿಟ್ಟಿನಲ್ಲಿ ಇವತ್ತು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ ಅಭ್ಯರ್ಥಿಗಳು 3 ಜನ ಅಭ್ಯರ್ಥಿಗಳು ಈ ಸ್ಪರ್ಧೆಯಲ್ಲಿದ್ದಾರೆ ಅವರವರ ಬೆಂಬಲಿಗರು ಅವರ ಪರವಾಗಿ ಭಾಳ ಸಜ್ಜನಿಕೆಯಿಂದ ಸರಳತೆಯಿಂದ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ ಪ್ರಕ್ರಿಯೆ ಚೆನ್ನಾಗಿ ನಡೀತಾ ಇದೆ ಇದು ಬಹುಶಃ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಸುಂದರವಾದ ಸಂದೇಶ ಅಂತ ನಾನು ಭಾವಿಸಿದ್ದೇನೆ ಗೌಡರ ಯುವ ಸೇವಾ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಈ ಸಮುದಾಯದ ಮತ್ತೋರ್ವ ನಾಯಕರಾಗಿರುವಂಥ ದಿನೇಶ್ ಬಡಪ್ಪಾಡಿಯವರಿದ್ದಾರೆ ಅವರ ಮಾತುಗಳನ್ನು ಕೂಡ ಕೇಳೋಣ ಒಕ್ಕಲಿಗ ಸಂಘದ ಚುನಾವಣೆ ಈ ಹಿಂದೆ ನನಗೆ ಗೊತ್ತಿದ್ದಾಗೆ ಸಿ ಎ ಬ್ಯಾಂಕ್ ಅಲ್ಲಿ ಸುಳ್ಳ್ಯದಲ್ಲಿ ನಡೀತಿತ್ತು ಆದರೆ ಈಗಿನ ಚುನಾವಣೆ ಭಾಳ ಒಂದು ಖುಷಿ ಕೊಡ್ತಕ್ಕಂಥದ್ದು ಒಂದು ಪಾರದರ್ಶಕ ನೆಲೆಯಲ್ಲಿ ಪ್ರಜಾಭೂತ ನೆಲೆಯಲ್ಲಿ ಭಾಳ ಒಳ್ಳೆಯ ಸ್ಪರ್ಧೆ ಆಗ್ತಾ ಇದೆ ಭಾಳ ನಮ್ಮ ಒಕ್ಕಲಿಗರು ಬಂದು ಭಾಳ ಸಂತೋಷದಿಂದ ಮತ್ತು ಖುಷಿಯಿಂದ ಬಂದು ಮತವನ್ನು ಆಗ್ತಾ ಇದ್ದಾರೆ ಇದು ಒಂದು ರೀತಿಯ ಒಕ್ಕಲಿಗ ಸಮುದಾಯಕ್ಕೆ ಒಂದು ಸಂತೋಷ ಕೊಡ್ತಕ್ಕಂಥ ಚುನಾವಣೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ ಪ್ರಿಯ ವೀಕ್ಷಕರೇ ಈಗ ನನ್ನ ಜೊತೆ ದಕ್ಷಿಣ ಕನ್ನಡ ಜಿಲ್ಲಾ ಯುವ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಇಂದು ಸ್ಪರ್ಧೆಯಾಗಿರುವಂಥ ಡಾಕ್ಟರ್ ಕೆ ವಿ ಚಿದಾನಂದ ಅವರ ಸುಪುತ್ರರಾಗಿರುವಂಥ ಅಕ್ಷಯ್ ಕೆಸಿ ಅವರಿದ್ದಾರೆ ಅವರು ಈ ಒಟ್ಟು ಒಕ್ಕಲಿಗರ ಸಂಘದ ಚುನಾವಣೆಯ ಬಗ್ಗೆ ಇವತ್ತಿನ ಪ್ರಕ್ರಿಯೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಇವತ್ತು ನಮಗೆ ಈ ಸಂಖ್ಯೆ ನೋಡಿ ಭಾಳ ಖುಷಿ ಆಗ್ತಾ ಇದೆ ಬಹುಶಃ ನಮ್ಮ ಜನರಲ್ ಎಲೆಕ್ಷನಲ್ಲಿ ಕೂಡ ಈ ಥರ ಆದಂಥ ಒಂದು ವೋಟಿಂಗ್ ನಡೀಲಿಲ್ಲ ಅಂತ ಹೇಳುವಂಥ ಒಂದು ನನ್ನ ಭಾವನೆ ಈ ದೃಷ್ಟಿಯಲ್ಲಿ ನೋಡಿದರೆ ನಮ್ಮ ಸಮುದಾಯದವರ ಒಂದು ಒಗ್ಗಟ್ಟು ಇಲ್ಲಿ ಕಾಣ್ತಾ ಇದೆ ಅಂದರೆ ಹಕ್ಕು ಮತ ಚಲಾಯಿಸುವಂಥ ಹಕ್ಕು ಎಲ್ಲರ ಅವರವರ ಹಕ್ಕು ಅದನ್ನೇನು ನಾವು ನಮಗೆ ಹಾಕಿ ಇಲ್ಲ ಅವರಿಗೆ ಹಾಕಿ ಅಂತ ಹೇಳುವಂಥದ್ದಲ್ಲ ಬಟ್ ಈ ಸಂಖ್ಯೆ ನೋಡಿ ನಮಗೆ ಭಾಳ ಖುಷಿಯಾದಂಥ ವಿಚಾರ ಮತ್ತು ಈಗ ಏನು ಯಾವ ಪರ ಇದೆ ಅಂತ ಹೇಳುವಂಥ ಇದರಲ್ಲಿ ನಾವಿಲ್ಲ ಬಟ್ ನಮಗೆ ಖುಷಿ ಏನು ಅಂತ ಹೇಳಿದರೆ ಈ ಸಂಖ್ಯೆಯಲ್ಲಿ ಬಂದು ನಮ್ಮ ಗೌಡ ಸಮುದಾಯದವರು ಬಂದು ಒಂದು ವೋಟ್ ಹಾಕ್ತಾ ಇದ್ದಾರಲ್ಲ ಅದು ನೋಡಿ ನಮಗೆ ಭಾಳ ಖುಷಿ ಸೊ ಇದೇ ರೀತಿ ಮುಂದಿನ ಚುನಾವಣೆಗೆ ಅಂದರೆ ಒಂದು 5 ವರ್ಷ ಕಳೆದ ಮೇಲೆ ಇದೇ ರೀತಿಯಲ್ಲಿ ಇನ್ನಷ್ಟು ಒಂದು 20-30 ಸಾವಿರಕ್ಕಿಂತ ಜಾಸ್ತಿ ವೋಟರ್ಸ್ ನಮಗೆ ನಮ್ಮ ಸಮುದಾಯದವರು ಆಗಬೇಕು ಅಂತ ಹೇಳುವಂಥ ನನ್ನ ಆಸೆ ಅದು ಮುಂದಕ್ಕೆ ಆಗ್ತದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ ಅದು ಆಗಬೇಕು ಒಟ್ಟಿಗೆ ನನ್ನ ತಂದೆಯವರು ಡಾಕ್ಟರ್ ಕೆ ವಿ ಚಿದಾನಂದ ಅವರು ಗೆಲ್ತಾರೆ ಅಂತ ಹೇಳುವಂಥ ಒಂದು ನನಗೆ ನನ್ನ ಭರವಸೆ ಇದೆ ಸೊ ಹಾಗಾಗಿ ಗೆದ್ದರೆ ಎಲ್ಲ ಜನರಿಗೂ ನಾನು ಈಗಲೇ
ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಸೋತ್ರು ಏನು ಇದಿಲ್ಲ, ಈ ಒಂದು ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಿದ್ದೇವೆ, ನಮಗೆ ಅದು ಬಹಳ ಮುಖ್ಯ. ಸೋ ಹೀಗಾಗಿ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಹಾಗೂ ಕಾಸರಗೋಡು ಎರಡು ಸೈಡಿಗೂ ನಮ್ಮ ಗೌಡ ಸಮುದಾಯಕ್ಕೆ ಓಟಿದೆ ಅಂತ ಹೇಳುವಂಥ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇದು ನಮಗೆ ಭಾಳ ಖುಷಿಯಾದಂಥ ಒಂದು ಸಂಗತಿ. ಇದೀಗ ನನ್ನೊಂದಿಗೆ ಸುಳ್ಯ ತಾಲೂಕು ಗೌಡರ ಯುವ ಸೇವಾ ಸಂಘದ ಅಧ್ಯಕ್ಷರಾಗಿರುವಂಥ ಚಂದ್ರ ಕೋಲ್ಚಾರ್ ಅವರಿದ್ದಾರೆ. ಅವರ ಅಭಿಪ್ರಾಯವನ್ನು ಕೂಡ ಕೇಳೋಣ. ಚಂದ್ರ ಕೋಲ್ಚಾರ್ ಅವರೇ, ಚುನಾವಣೆ ನಡೀತಾ ಇದೆ, ಏನು ಹೇಳಲಿಕ್ಕೆ ಬಯಸ್ತೀರಿ? ಒಕ್ಕಲಿಗರ ಸಂಘ ಬೆಂಗಳೂರು, ಇದರ ಚುನಾವಣೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಒಕ್ಕಲಿಗ ಗೌಡರುಗಳು ಸುಳ್ಯದಲ್ಲಿ ಅತ್ಯಂತ ಪ್ರಬಲವಾಗಿದ್ದು ಬಹುಶಃ ಸುಳ್ಯ ತಾಲೂಕಿನಲ್ಲಿ ನಮ್ಮ ಜನಾಂಗದ ಸಂಖ್ಯೆ ಅತಿ ಹೆಚ್ಚು ಇರುವುದರಿಂದಾಗಿ ಈ ಒಂದು ಚುನಾವಣೆಗೆ ಒಂದು ರಂಗೇರಿದೆ. ಇವತ್ತು ಗೆಲುವು ಸೋಲು ಮುಖ್ಯ ಅಲ್ಲ, ಇಬ್ಬರು ಯಾರು ಗೆದ್ದರೂ ಕೂಡ ನಮ್ಮವರೇ ಅವರು. ಹಾಗಾಗಿ ಒಕ್ಕಲಿಗ ಸಂಘದಿಂದ ಬರುವಂಥ ಬಹುಶಃ ಈ ಸುಳ್ಯಕ್ಕೆ ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲವನ್ನು ಯಾರೇ ಗೆದ್ದರೂ ಕೂಡ ಮಾಡಬೇಕು ಅಂತೇಳಿ ನಾನು ಸಂಘದ ವತಿಯಿಂದ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಮತ್ತು ಇಂತಹ ಒಂದು ಚುನಾವಣೆಯನ್ನು ಮಾಡುವಂಥದ್ದು ಮತ್ತು ಸ್ಪರ್ಧಿ ಮತ್ತು ಪ್ರತಿಸ್ಪರ್ಧಿಗಳು ಬೇಕು, ಇಲ್ಲಾಂದರೆ ಅದಕ್ಕೆ ಚುನಾವಣೆ ಅಂತ ಹೇಳುವುದಿಲ್ಲ. ಬಹುಶಃ ಈ ಒಂದು ದೃಷ್ಟಿಕೋನದಲ್ಲಿ ಈ ವರ್ಷ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮತ್ತು ಶಾಂತಯುತವಾಗಿ ಚುನಾವಣೆಯನ್ನು ನಡೆಸಿಕೊಡಬೇಕು ಅಂತೇಳಿ ನಾನೆಲ್ಲ ನಮ್ಮ ಸಮಾಜ ಬಂಧುಗಳಲ್ಲಿ ಪ್ರೀತಿಯ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ನನ್ನೊಂದಿಗೆ ಮಂಗಳೂರು ಒಕ್ಕಲಿಗರ ಸಂಘದ ಯುವ ಘಟಕದ ಅಧ್ಯಕ್ಷರು ಮತ್ತು ಸುಳ್ಳಿದವರೇ ಆಗಿರುವಂತಹ ಕಿರಣ್ ಬುಡ್ಲೆಗುತ್ತು ಅವರಿದ್ದಾರೆ. ಅವರು ಕೂಡ ಈ ಒಂದು ಚುನಾವಣೆಯ ಬಗ್ಗೆ ಅವರ ಅನಿಸಿಕೆಗಳನ್ನು ಹೇಳ್ತಾರೆ. ಕಿರಣ್ ಅವರೇ, ತುಂಬ ಉತ್ಸಾಹದಿಂದ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ತಾ ಇದ್ದೀರಿ, ಏನು ಹೇಳಲಿಕ್ಕೆ ಬಯಸ್ತೀರಿ? ನಮಗೆ ರಾಜ್ಯ ಒಕ್ಕಲಿಗ ಸಂಘದ ಚುನಾವಣೆಯ ಇವತ್ತು ನಡೆಯುವಂಥ ಚುನಾವಣೆಯ ಮುಖ್ಯ ವಿಚಾರ ಏನು ಅಂತೇಳಿದರೆ, ನಾವು ಭ್ರಷ್ಟಾಚಾರದ ವಿರೋಧಿಗಳು. ನಾವು ನಮಗೆ ಈಗಾಗಲೇ ಸುಮಾರು 35 ಜನ ಏನು ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾದವರು ಇದ್ದಾರೆ. ಅವರು ಅಲ್ಲಿ 31 ಜನ ಭ್ರಷ್ಟರಿದ್ದಾರೆ. ಆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಈ ಸುಳ್ಯದ ಪರಿಸರದಲ್ಲಿ ಹಲವಾರು ಯೋಜನೆಗಳು ರಾಜ್ಯ ಒಕ್ಕಲಿಗ ಸಂಘದ ವತಿಯಿಂದ ಏನು ಅವರ ಬೈಲದಲ್ಲಿ ಕೊಡುಗೆಯಾಗಿ ಸಿಗುವಂಥ ಅವಕಾಶ ಇರ್ತದೆ, ಅದನ್ನು ಈ ಸುಳ್ಯಕ್ಕೆ ಕಲ್ಪಿಸಿಕೊಡಲಿಕ್ಕೆ ಒಂದು ವ್ಯವಸ್ಥೆ ಆಗಲಿಕ್ಕೆ ನಾವು ಒಂದು ಇವತ್ತು ರಾಜ್ಯ ಒಕ್ಕಲಿಗ ಸಂಘದ ಚುನಾವಣೆಯಲ್ಲಿ ಡಾಕ್ಟರ್ ಕೆ ವಿ ಚಿದಾನಂದರವರನ್ನು ಗೆಲ್ಲಿಸಬೇಕು ಅಂತೇಳುವಂಥ ನಿಟ್ಟಿನಲ್ಲಿ ಒಂದು ಕೆಲಸವನ್ನು ಮಾಡಿದ್ದೇವೆ. ಈಗದ ಸದ್ಯದ ಪರಿಸ್ಥಿತಿಯಲ್ಲಿ ಸುಮಾರು ಒಳ್ಳೆಯ ಪ್ರತಿಕ್ರಿಯೆ, ಜನರ ಎಲ್ಲರ ಭಾವನೆಗಳು ಏನು ಅಂತೇಳಿದರೆ ಡಾಕ್ಟ್ರಿಗೆ ಒಂದು ಅವಕಾಶ ಕೊಡಬೇಕು, ಬದಲಾವಣೆ ಆಗಬೇಕು ಅಂತೇಳುವಂಥ ನಿರೀಕ್ಷೆ ಇದೆ. ಆದರೆ ಏನಿದ್ದರೂ ಕೂಡ ಇದು ನಮ್ಮ ಸಮಾಜದ ಒಳಗೆ ನಡೆಯುವಂಥ ಚುನಾವಣೆ, ಇದರಲ್ಲಿ ಯಾರು ಗೆದ್ದರೂ ಕೂಡ ನಮ್ಮ ಒಕ್ಕಲಿಗ ಸಮಾಜ ಗೆಲ್ತದೆ ಹೊರತು ಬೇರೇನು ಇರುವುದಿಲ್ಲ. ನಮ್ಮ ಹಲವಾರು ಇವತ್ತು ನಾವು ಮುಂದಿನ ನಮ್ಮ ವಿಚಾರ ಏನು ಅಂತೇಳಿದರೆ, ಯಾವುದೇ ಪಕ್ಷ ಇರಲಿ, ಯಾವುದೇ ಪಂಗಡ ಇರಲಿ, ನಮಗೆ ರಾಜಕೀಯವಾಗಿ ಕೂಡ ನಮ್ಮ ಒಂದು 1.5 ಲಕ್ಷ ಇರತಕ್ಕಂಥ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಗೌಡ ಸಮಾಜಕ್ಕೆ ರಾಜಕೀಯ ಶಕ್ತಿಯನ್ನು ಕೊಡಬೇಕು. ಮುಂದಿನ ಚುನಾವಣೆಯಲ್ಲಿ ನಮ್ಮದೇ ಒಂದು ಅಭ್ಯರ್ಥಿಗೆ MLA MPಗೆ ಸೀಟುಗಳು ಹೆಚ್ಚು ಕೊಡಬೇಕು ಈ ಜಿಲ್ಲೆಯಲ್ಲಿ, ಅದು ನಮ್ಮ ಮುಖ್ಯ ಅಜೆಂಡಾ ಆಗಿದೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಬಹುಶಃ ಯಾವ ಸಾರ್ವತ್ರಿಕ ಚುನಾವಣೆಗೂ ಕೂಡ ಅದನ್ನು ಮೀರಿಸುವಂಥ ರೀತಿಯಲ್ಲಿ ಒಕ್ಕಲಿಗರ ಸಂಘದ ನಿರ್ದೇಶಕದ ಸ್ಥಾನಕ್ಕೆ ಇವತ್ತು ಸುಳ್ಯದಲ್ಲಿ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ವಿವರಗಳನ್ನು ತಾವು ನೋಡಿದ್ದೀರಿ. ಇನ್ನೂ ಕೂಡ ಅಪ್ಡೇಟ್ ಮೂಲಕ ಈ ಒಂದು ಚುನಾವಣೆಯ ವಿವರಗಳನ್ನು ನಿಮಗೆ ನೀಡ್ತೇವೆ. ಕ್ಯಾಮರಾಮ್ಯಾನ್ ರಕ್ಷಿತ್ ಕುಕ್ಕುಜಡ್ಕ ಜೊತೆ ದುರ್ಗಾಕುಮಾರ್ ನಾಯ್ಕೆರೆ, ಸುದ್ದಿ ನ್ಯೂಸ್, ಸುಳ್ಯ. ಒಕ್ಕಲಿಗರ ಸಂಘದ ಚುನಾವಣೆಯ ವೇಳೆ ಮುಖಂಡರೊಳಗೆ ಚಕಮಕಿ ನಡೆದು ಸ್ವಲ್ಪ ಹೊತ್ತು ಉದ್ವಿಗ್ನ ವಾತಾವರಣ ಉಂಟಾಯಿತು. ಅಪರಾಹ್ನ ಮತದಾನ ಕೇಂದ್ರದ ಹೊರಗೆ ಮೈದಾನದಲ್ಲಿ ಅಭ್ಯರ್ಥಿಗಳು ಮತ್ತು ಬೆಂಬಲಿಗರು ಜಮಾಯಿಸಿದ್ದಾಗ ಮಾತಿನ ಚಕಮಕಿ ನಡೆದು ಬಿಸಿ ಬಿಸಿ ವಾತುಗಳ ವಿನಿಮಯವಾದಾಗ NA ರಾಮಚಂದ್ರರು ರಜತ್ ಅಡ್ಕಾರ್ NA ಅವರನ್ನು ತಳ್ಳಿದರೆಂದು ತಿಳಿದುಬಂದಿದೆ. ಈ ವೇಳೆ ಇತಂಡಗಳ ಪರವಾಗಿ ಬೆಂಬಲಿಗರು ಸೇರಿ ಮಾತಿನ ಚಕಮಕಿ ಉಂಟಾಯಿತು. ಬಳಿಕ ಮುಖಂಡರು ಮತ್ತು ಚುನಾವಣಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದರಲ್ಲದೆ ಪೊಲೀಸರು ಮೈದಾನದಲ್ಲಿದ್ದ ಎಲ್ಲರನ್ನು ಹೊರಗೆ ಕಳುಹಿಸಿದರೆಂದು ತಿಳಿದುಬಂದಿದೆ. ಮಾಡ
ಒಕ್ಕಲಿಗರ ಸಂಘದ ಚುನಾವಣೆಯ ಮತದಾನದ ಬಳಿಕ ಪ್ರಮುಖ ಅಭ್ಯರ್ಥಿಗಳಾದ ಡಾಕ್ಟರ್ ಕೆವಿ ಚಿದಾನಂದ ಮತ್ತು ಡಾಕ್ಟರ್ ಕೆವಿ ರೇಣುಕಾ ಪ್ರಸಾದ್ ಅವರು ಪ್ರತ್ಯೇಕವಾಗಿ ತಮ್ಮ ಬೆಂಬಲಿಗರಿಗೆ ಮತ್ತು ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು ಎಲ್ಲರೂ ಶಾಂತವಾಗಿ ಏನು ಗೊಂದಲ ಇಲ್ಲದೆ ಉತ್ತಮ ರೀತಿಯಲ್ಲಿ ನಾವು ಮುಂದುವರಿಬೇಕು ಅಂತೇಳಿದೆ ಮತ್ತು ಯಾವುದೇ ರೀತಿಯ ಮಾತುಕತೆ ಅದಿದ್ದೆಲ್ಲ ಮಾಡಬಾರ್ದು ಇದು ಕೆಲಸ ನಮ್ಮದು ಮುಗಿದ ತಕ್ಷಣ ನೀವೆಲ್ಲ ಹೋಗ್ಬೋದು ಅಲ್ಲಿ ಬೇಕಾದ ವ್ಯವಸ್ಥೆ ಮಾಡಿ ಸೀಲ್ ಮಾಡಿ ಎಲ್ಲ ಏನು ತೊಂದರೆ ಇಲ್ಲ ಇನ್ನೂ ಅಪೋಸಿಷನ್ದಲ್ಲಿಲ್ಲ ನಮ್ಮ ಎಲ್ಲ ಎಲ್ಲ ಒಂದಾಗಿ ಎಲ್ಲರೂ ಒಟ್ಟಾಗಿ ಹೋಗಬೇಕು ಯಾವುದೇ ರೀತಿಯ ಮಾತುಕತೆಗಳನ್ನು ಎಲ್ಲ ವೈಷಮ್ಯವನ್ನು ದಯವಿಟ್ಟು ಬೆಳೆಸಿಕೊಳ್ಬೇಕು ನಾವು ಅದಕ್ಕಾಗಿ ಬಂದದ್ದಲ್ಲ ನಮ್ಮ ಒಂದು ಒಕ್ಕಲಿಗರ ಸಂಘದ ಒಂದು ಏಳಿಗೆಯಾಗಿ ಇದು ಮಾಡೋದು ಅದರಿಂದಾಗಿ ಫಲಿತಾಂಶ ಹಾಗೂ ನಮ್ಮದು ಪೆಟ್ಟಿಗೆಯಲ್ಲಿದೆ ಅದು ಬಂದ ನಂತರ ಗೊತ್ತಾಗ್ತದೆ ಅದರಿಂದಾಗಿ ಎಲ್ಲರೂ ಸೌಹಾರ್ದವಾಗಿ ನಮ್ಮ ಒಕ್ಕಲಿಗರ ಸಂಘದವರು ಒಗ್ಗೂಡಿ ಒಟ್ಟಿಗೆ ಏಳಿಗೆಯಾಗಿ ದುಡೀರಿಂದ ಹೇಳ್ತೇನೆ ಇಲ್ಲಿ ಸಹಕರಿಸಿದ ನಮ್ಮ ಎಲ್ಲ ವಾಲಂಟಿಯರ್ಸು ಹಾಗೂ ನಮ್ಮ ವೆಲ್ ವಿಶರ್ಸ್ ನಮ್ಮ ಮತದಾರ ಬಂದವರು ನಾನು ಇವತ್ತು ಅದೇ ಹೇಳಿದ್ದೆ ನಾವು ದೇವರಿಗೆ ಕೈ ಮುಗಿದಿದ್ದೇವೆ ಇವತ್ತು ಮತದಾರರಿಗೆ ಕೈ ಮುಗಿದಿದ್ದೇವೆ ಎರಡನೇದಾಗಿ ಅದರಿಂದಾಗಿ ಮತದಾರ ಬಂಧುಗಳು ನಮ್ಮನ್ನು ಡಿಸಿಷನ್ ಮಾಡಿ ನಮ್ಮನ್ನು ಇವತ್ತು ಯಾರು ನಿರ್ದೇಶಕರು ಹೇಳಿ ಹೇಳುವಂಥ ಅದರಿಂದಾಗಿ ಮತದಾರ ಬಂಧುಗಳ ಮೇಲೆ ಯಾರು ನಮ್ಮವರೇ ಇವೆಲ್ಲರೂ ಮತದಾರರು ಹೆಚ್ಚಿನವರು ಅದರಿಂದಾಗಿ ಯಾರು ಇದರಲ್ಲಿ ವೈಷಮ್ಯವನ್ನು ದಯವಿಟ್ಟು ಬಳಸ್ಕೊಂಡ್ಬಿಡಿ ಯಾವ ರಿಸಲ್ಟ್ ಬಂದ್ರೂ ಅದನ್ನು ನಾವು ಎಕ್ಸೆಪ್ಟ್ ಮಾಡಬೇಕು ನಾವು ಎಕ್ಸೆಪ್ಟ್ ಮಾಡಬೇಕು ಯಾಕೆಂದರೆ ಸ್ಪರ್ಧೆ ಮಾಡಿದ್ದು ಇದು ಜಗಳ ಮಾಡಿ ಇದು ಮಾಡಿಕೊಳ್ಳಿಕ್ಕಲ್ಲ ಒಬ್ಬ ನಿರ್ದೇಶಕನನ್ನು ನಾವು ಆಯ್ಕೆ ಮಾಡಿ ಅಲ್ಲಿ ಕಳಿಸ್ಲಿಕ್ಕೆ ಇರುವ ಅದರಿಂದಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನಿಮ್ಮೆಲ್ಲ ವಿಶ್ವಾಸಕ್ಕಾಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ನಾನು ಆಭಾರಿಯಾಗಿದ್ದೇನೆ ಖಂಡಿತವಾಗಿ ಯಾವುದೇ ರೀತಿಯ ತೊಂದರೆ ಆಗಿರಲಿಕ್ಕಿಲ್ಲ ಅಂತೇಳಿ ನಾನು ತಿಳಿಸ್ತೇನೆ ಅದರಿಂದಾಗಿ ಏನಾದರೂ ತೊಂದರೆಗಳಿದ್ದರೆ ಹಾಗೆ ನಮ್ಮ ಕಾರ್ಯಕಾರಿ ಸಮಿತಿಯೊಂದಿಗೆ ನೀವು ಹೇಳಿಕೊಡ್ಬೋದು ಇದನ್ನು ಸರಿ ಮಾಡ್ತೇನೆ ಮತ್ತು ಪೊಲೀಸ್ ಅಧಿಕಾರಿಗಳು ಚುನಾವಣಾಧಿಕಾರಿಗಳು ಡೆಪ್ಟಿ ರಿಜಿಸ್ಟ್ರಾರ್ ಅವರು ಎಲ್ಲರೂ ಸಹ ಉತ್ತಮ ರೀತಿಯಲ್ಲಿ ಈ ಒಂದು ಇಲೆಕ್ಷನನ್ನು ನಮಗೆ ಕಂಡಕ್ಟ್ ಮಾಡಿಕೊಟ್ಟಿದ್ದಾರೆ ಸರ್ಕಾರ ಸಹ ನಮಗೆ ಇದಾಗಿದೆ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಮಾಧ್ಯಮದವರು ಸಹ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಎಲ್ಲ ವಿಷಯವನ್ನು ನಮ್ಮನ್ನು ಒಳ್ಳೆ ರೀತಿಯಿಂದ ನೋಡಿ ನಮ್ಮ ಒಂದು ಒಕ್ಕಲಿಗ ಸಮಾಜದ ಈ ಒಂದು ಚುನಾವಣೆ ಎಲ್ರಿಗೆ ಗೊತ್ತಾಗುವಂತ ಹೇಳ್ತಾರೆ ಎಲ್ರಿಗೂ ನನ್ನ ಧನ್ಯವಾದಗಳು ನಾವೆಲ್ಲ ಸಂಬಂಧಿಕರು ನಾವೆಲ್ಲ ಸೌಹಾರ್ದಯುತವಾಗಿ ಶಾಂತಿಯುತವಾಗಿ ನಮ್ಮ ಸಮಾಜದ ಏಳಿಗೆಯ ಬಗ್ಗೆ ಚಿಂತನೆ ಮಾಡುತ್ತಾ ನಾವೆಲ್ಲ ಬದುಕಬೇಕು ಅಂತ ಹೇಳೋದು ನಮ್ಮ ಕಳಕಳಿಯೇ ವಿನಂತಿ ಮತ್ತೊಂದು ಅಭೂತಪೂರ್ವವಾದಂಥ ಚುನಾವಣೆಯನ್ನು ನಾವೆಲ್ಲ ಎದುರಿಸಿದ್ದೇವೆ ಮತ್ತು ನೋಡಿದ್ದೇವೆ ಬಹುಶಃ ಇಂದು ನಡೆದಿರತಕ್ಕಂಥ ಚುನಾವಣೆ ಯಾವುದೇ ರಾಜಕೀಯ ಚುನಾವಣೆ ಅಲ್ಲ ಇದು ನಮ್ಮ ಗೌಡ ಸಮಾಜದ ಗೌಡ ಸಂಘಟನೆಗೆ ನಡೆದಿರತಕ್ಕಂಥ ಚುನಾವಣೆ ಬಹುಶಃ ಈ ಚುನಾವಣೆಯಿಂದ ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಸುಳ್ಯ ತಾಲೂಕಿನಲ್ಲಿ ಎಷ್ಟು ಗೌಡ ಸಮಾಜದ ನಮ್ಮ ಅಭೂತಪೂರ್ವವಾದಂಥ ಮತದಾರರಿದ್ದಾರೆ ಮತ್ತು ಎಷ್ಟು ಒಗ್ಗಟ್ಟಿನಿಂದ ಮತ್ತು ಸಾಂಪ್ರದಾಯಿಕವಾಗಿ ಅವರು ಸಮಾಜದ ಹಿತದೃಷ್ಟಿಯಿಂದ ಬರ್ತಾರೆ ಅಂತ ಹೇಳುವಂಥ ಒಂದು ಸಂದೇಶವನ್ನು ಬಹುಶಃ ಇವತ್ತು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸ್ತಕ್ಕಂಥ ಒಂದು ಸಂದರ್ಭ ಸನ್ನಿವೇಶ ಬಂತು ಅಂತ ನಾವೆಲ್ಲ ಭಾವಿಸಿದ್ದೇವೆ ಈ ಚುನಾವಣೆ ಭಾಳ ಸುಸೂತ್ರವಾಗಿ ಮತ್ತು ಶಾಂತಿಯುತವಾಗಿ ನಡೆದಿರೋದಕ್ಕೆ ಬಹುಶಃ ಎಲ್ಲ
ನಮ್ಮ ಸಮಾಜದ ಮತದಾರ ಬಂಧುಗಳಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಬೇಕಾದಂತದ್ದು ನಮ್ಮ ಕರ್ತವ್ಯ ಮತ್ತು ಈ ಚುನಾವಣೆಯಲ್ಲಿ ಶ್ರದ್ಧಾಪೂರ್ವಕವಾಗಿ ದುಡಿದಿರತಕ್ಕಂತ ಎಲ್ಲ ಬೆಂಬಲಿಗರನ್ನ ಕೂಡ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುವುದು ನಮ್ಮ ಕರ್ತವ್ಯ ಎಲ್ಲ ನಮ್ಮ ಒಕ್ಕಲಿಗ ಬಂಧುಗಳಲ್ಲಿ ನಾನು ಹೇಳ್ತಾ ಇರೋದು ಮೊದಲಿಗೆ ಇಲ್ಲಿ ಇರತಕ್ಕಂತ ನನ್ನ ಸೂಚಕರಾದ ಮುಂಡೋಡಿ ನಿತ್ಯಣ್ಣ ಮತ್ತು ಎನ್ನೆ ರಾಮಚಂದ್ರಣ್ಣ ಮತ್ತೆ ಎಲ್ಲ ನಮ್ಮ ಸಮಾಜದ ಮುಖ್ಯಸ್ಥರು ಮತ್ತು ಇಲ್ಲಿ ಸೇರಿದಂತೆ ಎಲ್ಲವರಲ್ಲಿ ಹೇಳೋದು ನಾಮಿನೇಷನ್ ಹಾಕಿದಲ್ಲಿಂದ ಇವತ್ತಿನವರಿಗೆ ನೀವು ನನ್ನ ಪರವಾಗಿ ಎಲ್ಲರ ಮನೆ ಮನೆ ಹೋಗಿ ಶಾಂತಯುತವಾಗಿ ಯಾರಿಗೂ ಒಂದು ನೋವು ಮಾಡದೆ ಭಾರಿ ಒಂದು ಪ್ರೀತಿಯಿಂದ ಎಲ್ಲ ಮತ ಹಚ್ಚಿಸಿ ಇವತ್ತು ನಾವೊಂದು ಈ ಒಂದು ಇಲೆಕ್ಷನ್ ಕಾರ್ಯಕ್ರಮವನ್ನು ಇವತ್ತಿಗೆ ಮುಕ್ತಾಯಗೊಳಿಸಿದ್ದೇವೆ ಎಲ್ಲರೂ ರಾತ್ರಿ ಹಗಲು ಅಂತ ದುಡಿದಿದ್ದೀರಿ ನಾವು ಸ್ವಲ್ಪ ಸೈಂಟಿಫಿಕ್ ಆಗಿಯೇ ದುಡಿದಿದ್ದೇವೆ ಇದೆಲ್ಲರೂ ನಿಮಗೆ ಅರ್ಥ ಆಗಿದೆ ಈಗ ತಾನೇ ನಾನಲ್ಲಿ ಬೂತಿನಿಂದ ಹೊರಗೆ ಬಂದೆ ಎಲ್ಲರ ಹತ್ರ ಮಾತಾಡಿ ನಮ್ಮಲ್ಲಿ 5,125 ಟೋಟಲ್ ಓಟಲ್ಲಿ 4,359 ಓಟ್ ಆಗಿದೆ ಎಕ್ಸಾಕ್ಟ್ 85.3% ಆಗಿದೆ ನಮ್ಮ ರಾಜ್ಯದಲ್ಲಿ ನನಗೆ ಆಗಾಗ ನ್ಯೂಸ್ ಬರ್ತಾ ಇತ್ತು ಒಕ್ಕಲಿಗ ಸಂಘದಲ್ಲಿ ಮಂಡ್ಯದಲ್ಲಿ ಮಧ್ಯಾಹ್ನ 3 ಗಂಟೆ ಆಗುವಾಗ ಅದು ಬರೀ 20% ಬೆಂಗಳೂರಲ್ಲಿ ಅದು ಬರೀ 30% ಯಾವುದು ಕೂಡ 50% ದಾಟಲಿಲ್ಲ ಅಂತೇಳಿ ನಾವೇ ಒಂದು 85 ಎಲ್ಲರಿಗೆ ಮಾದರಿಯಾಗಿದ್ದೇವೆ ಅಂತ ಹೇಳುವಂಥದ್ದನ್ನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಇದೆಲ್ಲದಕ್ಕೂ ನೀವೇ ಕಾರಣ ಆಯ್ತಲ್ಲ ಮತ್ತು ಜಾಸ್ತಿ ಮತದಾನ ಆದಷ್ಟು ನಮಗೆ ಬೆಂಬಲ ಜಾಸ್ತಿ ಸಿಕ್ಕಿದೆ ಅಂತ ಹೇಳುವಂಥ ಒಂದು ನಂಬಿಕೆಯೂ ಇದೆ 100% ಗೆಲ್ತೇನೆ ಅಂತ ಹೇಳುವಂಥ ವಿಶ್ವಾಸ ಇದೆ ಯಾಕೆಂದರೆ ನೀವೆಲ್ಲ ಒಂದು ದುಡ್ದ ರೀತಿ ನೋಡಿದರೆ ಖಂಡಿತ ಗೆದ್ದು ಬರ್ತೀನಿ ಅಂತೇಳಿ ನಿಮಗೆಲ್ಲರಿಗೂ ಕೃತಜ್ಞತೆ ನಿಮಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಯಾವುದೇ ಒಂದು ಕುಂದುಕೊರತೆ ಇಲ್ಲದೆ ಯಾರಿಗೂ ನೋವಾಗದೆ ನಾವು ಸಹ ಅಷ್ಟೇ ತಾಳ್ಮೆಯಿಂದ ಇದ್ದದ್ರಿಂದ ಏನೂ ತೊಂದರೆ ಆಗದೆ ಶಾಂತಯುತವಾಗಿ ನಡೆದಿದೆ ಸುದ್ದಿ ನ್ಯೂಸ್ ಬುಲೆಟಿನ್ ಅಲ್ಲಿ ಈಗ ಪುಟ್ಟ ವಿರಾಮ ವಿರಾಮದ ಬಳಿಕ ಇನ್ನಷ್ಟು ಸುದ್ದಿಗಳು ಸುದ್ದಿ ಚಾನೆಲ್ ಕಾರ್ಯಕ್ರಮಗಳು ಈಗ ಜಗದ ಕಲಾ ಜಗತ್ತಿನಾದ್ಯಂತ ಅನಾವರಣಗೊಳ್ಳುತ್ತಾ ಇದೆ ಸುಳ್ಯದ ವಿಶೇಷತೆ ಸುದ್ದಿ ನ್ಯೂಸ್ ಬುಲೆಟಿನ್ ಸಾಂಸ್ಕೃತಿಕ ವೈವಿಧ್ಯ ಕಾರ್ಯಕ್ರಮ ಸಾಧಕರ ಸಂದರ್ಶನಗಳು ಜನರಿಂದ ಸಮಸ್ಯೆಗಳ ಆಲಿಕೆ ಜನಪ್ರತಿನಿಧಿಗಳೊಂದಿಗೆ ಸಂವಾದ ಉತ್ಸವಗಳ ನೇರ ಪ್ರಸಾರ ಚುನಾವಣಾ ಫಲಿತಾಂಶ ನೇರ ಪ್ರಸಾರ ವಿಶೇಷ ದಿನಗಳಂದು ವಿಶೇಷ ಕಾರ್ಯಕ್ರಮ ಇಲಾಖಾಧಿಕಾರಿಗಳಿಂದ ಮಾಹಿತಿ ನಿಮಗೆ ಈ ಕಾರ್ಯಕ್ರಮಗಳ ನೋಟಿಫಿಕೇಶನ್ ದೊರಕ್ತಾ ಇಲ್ಲವೇ ಹಾಗಾದರೆ ಈಗಲೇ ಸುದ್ದಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಸುದ್ದಿಯೊಂದಿಗೆ ನೀವು ನಿಮ್ಮೊಂದಿಗೆ ನಾವು ಸುದ್ದಿ ಚಾನೆಲ್ ಸುಳ್ಯ ಜಾಹೀರಾತಿಗಾಗಿ ಸಂಪರ್ಕಿಸಿ 6363-22040 ಬ್ರೇಕ್ನ ಬಳಿಕ ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಮತ್ತೆ ಸ್ವಾಗತ ಸುಳ್ಳದ ರಂಗಮನೆ ಸಾಂಸ್ಕೃತಿಕ ಕಲಾ ಕೇಂದ್ರವು ರಂಗಮನೆ ಅಮ್ಮ ಶ್ರೀಮತಿ ವನಜಾಕ್ಷಿ ಜಯರಾಮ ಅವರ ನೆನಪಿನಲ್ಲಿ ವನಜಾ ರಂಗಮನೆ ಪ್ರಶಸ್ತಿ 2021 ನಿನ್ನೆ ರಾತ್ರಿ ನಡೆದ ಯಕ್ಷ ಸಂಭ್ರಮ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಯಕ್ಷಗಾನ ಅರ್ಥಧಾರಿ ಜಬ್ಬರ್ ಸಮ ಅವರಿಗೆ ಪ್ರದಾನ ಮಾಡಲಾಯಿತು ರಂಗಮನೆ ಆಡಿಟೋರಿಯಂನಲ್ಲಿ ನಡೆದ ಸಮಾರಂಭವನ್ನು ಸವಳೂರು ವಿದ್ಯಾರ್ಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಕೆ ಸೀತಾರಾಮರಾಯ್ ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿದ್ದರು ಬೆಟ್ಟಂಪಾಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾ ವರದರಾಜ ಚಂದ್ರಗಿರಿ ಮುಖ್ಯ ಅತಿಥಿಗಳಾಗಿದ್ದರು ಹಿರಿಯ ಯಕ್ಷಗಾನ ಕಲಾವಿದ ವೆಂಕಟರಾಮ್ ಭಟ್ ಅಭಿನಂದನಾ ನುಡಿಗಳನ್ನಾಡಿದರು ಹಿರಿಯ ಯಕ್ಷಗಾನ ಕಲಾವಿದ ಸುಜನಾ ಸುಳ್ಯ ಉಪಸ್ಥಿತರಿದ್ದರು ರಂಗಮನೆಯ ನಿರ್ದೇಶಕ ಜೀವನರಾಮ್ ಸುಳ್ಯ ಸ್ವಾಗತಿಸಿ ಪ್ರಸ್ತಾವನೆಗೈದರು ಡಾ ಸುಂದರ ಕೆನಾಜೆ ಕಾರ್ಯಕ್ರಮ ನಿರೂಪಿಸಿದರು ಕೆ ಕೃಷ್ಣಮೂರ್ತಿ ವಂದಿಸಿದರು ಪಂಜದ ಪಲ್ಲೋಡಿ ಉಳ್ಳಾಕುಳು ಕಲಾರಂಗ ಇದರ ಆಶಯದಲ್ಲಿ ಇಂದು ನಡೆದ ಪಲ್ಲೋಡಿ ಕೆಸರದ ಪರ್ವ 2021 ಕಾರ್ಯಕ್ರಮದಲ್ಲಿ ಜನ ಉತ್ಸಾಹದಿಂದ ಭಾಗವಹಿಸಿ ಕೆಸರಲ್ಲಿ ಮಿಂದೆದ್ದು ಖುಷಿಪಟ್ಟರು
ಪಂಜದ ಪಲ್ಲೋಡಿ ಉಳ್ಳಾಕುಲು ಕಲಾರಂಗದ ಆಶ್ರಯದಲ್ಲಿ ಪಲ್ಲೋಡಿಯಲ್ಲಿ ಕೆಸರದ ಪರ್ವ 2021 ಇಂದು ಪಲ್ಲೋಡಿ ಕೆಸರುಗದ್ದೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪಂಜವಲಯ ಅರಣ್ಯಾಧಿಕಾರಿ ಮಂಜುನಾಥ ಎನ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ತುಳುನಾಡ ಆಚರಣೆಗಳಲ್ಲಿ ವಿಶೇಷ ಸಂಸ್ಕಾರ ಸಂಸ್ಕೃತಿ ಇದೆ. ಸಂಘಟನೆಗಳ ಮೂಲಕ ಊರವರೆಲ್ಲ ಸೇರಿ ಕ್ರೀಡಾಕೂಟಗಳು ಹಬ್ಬಗಳ ಆಚರಣೆಗಳಿಂದ ಏಕತೆಯನ್ನ ಕಾಣಲು ಸಾಧ್ಯ ಎಂದು ಅವರು ಹೇಳಿದರು. ಪಲ್ಲೋಡಿ ಉಳ್ಳಾಕುಲು ಕಲಾರಂಗದ ಅಧ್ಯಕ್ಷ ಕವನ್ ಪಲ್ಲೋಡಿ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಪಂಜಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೂರ್ಣಿಮಾ ದೇರಾಜೆ ಮಾತನಾಡಿ, ಪಲ್ಲೋಡಿ ಶ್ರೀ ಉಳ್ಳಾಕುಲು ಕಲಾರಂಗ ಉತ್ತಮ ಸಂಘಟನೆಯಾಗಿ ಬೆಳೆದಿದೆ. ವಿಶೇಷ ಕಾರ್ಯಕ್ರಮಗಳನ್ನು ಮತ್ತು ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ನೀಡುತ್ತಾ ಬಂದಿದೆ. ಅನೇಕ ಬಡವರ ಬದುಕಿಗೆ ನೆರವಾಗಿದೆ ಎಂದು ಹೇಳಿದರು. ಕಲಾರಂಗದ ಗೌರವಾಧ್ಯಕ್ಷ ನೇಮಿರಾಜ ಪಲ್ಲೋಡಿ, ಕಾರ್ಯದರ್ಶಿ ಪ್ರದೀಪ್ ಪಲ್ಲೋಡಿ, ಸ್ಥಳ ದಾನಿ ಆಲ್ಫೋನ್ಸ್ ಕರ್ನೋಲಿಯೋ ಉಪಸ್ಥಿತರಿದ್ದರು. ಸತೀಶ್ ಪಲ್ಲೋಡಿ ಸ್ವಾಗತಿಸಿದರು. ಪ್ರಕಾಶ್ ಜಾಕೆ ಮತ್ತು ಶ್ರೀಮತಿ ಧನ್ಯಾ ಪ್ರವೀಣ್ ಪಲ್ಲೋಡಿ ನಿರೂಪಿಸಿದರು. ಶ್ರೀಮತಿ ನಿವೇದಿತಾ ಪಲ್ಲೋಡಿ ವಂದಿಸಿದರು. ಇಲ್ಲೊಂದು ನಿಧಿಶೋಧ ಕಾರ್ಯಕ್ರಮ ನಡೆಯಿತು. ಇದು ಬಂಗಾರ ಹಣ ವಜ್ರಗಳ ನಿಧಿಶೋಧವಲ್ಲ, ಊರ ಜನ ಏಕತೆಯೊಂದಿಗೆ ಸಂಭ್ರಮಿಸಲು ನಡೆದ ಕೆಸರುಗದ್ದೆ ಆಟ. ಪಂಜದ ಪಲ್ಲೋಡಿಯಲ್ಲಿ ಉಳ್ಳಾಕುಳು ಕಲಾರಂಗ ವತಿಯಿಂದ ಜರುಗಿದ ಕೆಸರು ಕ್ರೀಡಾಕೂಟದಲ್ಲಿ ಮೂಡಿ ಬಂದ ಹೊಸ ಆಟ ಕೆಸರುಗದ್ದೆಯಲ್ಲಿ ನಿಧಿಶೋಧ ಅತ್ಯಂತ ಆಕರ್ಷಕವಾಗಿತ್ತು. ಪಾತ್ರದ ಒಳಗೆ ಬೆಳ್ಳಿಯ ನಾಣ್ಯವನ್ನು ತುಂಬಿ ಕೆಸರುಗದ್ದೆಯಲ್ಲಿ ಹುದುಗಿಸಿಡಲಾಗಿತ್ತು. ಇದನ್ನು ಶೋಧ ನಡೆಸಿ ಪತ್ತೆ ಹಚ್ಚಿದವರಿಗೆ ಬೆಳ್ಳಿಯ ನಾಣ್ಯದೊಂದಿಗೆ ವಿಶೇಷ ಬಹುಮಾನವನ್ನು ಸಂಘಟಕರು ಘೋಷಿಸಿದರು. ರಿಲೇ, ಓಟ, ಹಗ್ಗಜಗ್ಗಾಟ, ಬಾಲ್ ಪಾಸಿಂಗ್ ಮೊದಲಾದ ಕೆಸರುಗದ್ದೆ ಕ್ರೀಡಾಕೂಟಗಳು ಬೇರೆ ಬೇರೆ ವಿಭಾಗದಲ್ಲಿ ನಡೆಯುತ್ತಿತ್ತು. ಇದರೊಂದಿಗೆ ಮುಂಜಾನೆಯಿಂದಲೇ ಪುಟಾಣಿ ಮಕ್ಕಳು ಸೇರಿದಂತೆ ಅನೇಕರು ನಿಧಿಶೋಧದಲ್ಲಿ ನಿರತರಾಗಿದ್ದರು. ಬಲು ಅಪರೂಪದ ಕೆಸರುಗದ್ದೆಯ ಕ್ರೀಡಾಕೂಟದಲ್ಲಿ ಪಂಜ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನರು ಬೆರೆತು ಸಂತೋಷದಿಂದ ಸಂಭ್ರಮಿಸಿದರು. ಮಧು ಪಂಜ, ಸುದ್ದಿ ನ್ಯೂಸ್, ಸುಳ್ಳ. ಬಿಜೆಪಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ಸುಳ್ಯ ಮಂಡಲ ಸಮಿತಿ ಆಶ್ರಯದಲ್ಲಿ ಕಾರ್ಮಿಕ ಇಲಾಖೆಯ ಸಹಯೋಗದೊಂದಿಗೆ ಅಸಂಘಟಿತ ವಲಯದ ಕಲಾವಿದರನ್ನು ನೋಂದಾಯಿಸುವ ಕಾರ್ಯಕ್ರಮ ಬಿಜೆಪಿ ಕಚೇರಿಯಲ್ಲಿ ಜರುಗಿತು. ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದ ಸದಸ್ಯೆ ಶ್ರೀಮತಿ ಜಾಹ್ನವಿ ಕಾಂಚೋಡು ಅವರು ಕಾರ್ಡ್ ವಿತರಣೆ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದ ಸಂಚಾಲಕ ರಮೇಶ್ ರೈ ಬಾಳಿಲ, ಮಂಡಲ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸುಭೋಷ್ ಶೆಟ್ಟಿ ಮೇನಾಲ, ಸದಸ್ಯ ಕುಸುಮಾದ್ರ ಏಟಿ, ಚಂದ್ರಜಿತ್ ಮಾವಂಜಿ, ಸಹಸಂಚಾಲಕ ರೋಹಿತ್ ಕಡಪ ಸೇರಿದಂತೆ ವಿವಿಧ ಕ್ಷೇತ್ರದ ಕಲಾವಿದರು ಉಪಸ್ಥಿತರಿದ್ದರು. ಸುಳ್ಯ ತಾಲೂಕಿನ ಅಸಂಘಟಿತ ವಲಯದ ನೋಂದಾಯಿತ ಕಲಾವಿದರು ಉಚಿತ ಗುರುತಿನ ಚೀಟಿ ಪಡೆದುಕೊಂಡರು. ಯಕ್ಷಗಾನ, ನಾಟಕ, ಭರತನಾಟ್ಯ, ಕಿರುತೆರೆ, ಸಿನಿಮಾ, ಸಂಗೀತ, ಜಾನಪದ, ದೈವ ನರ್ತನ, ಸ್ಯಾಕ್ಸೋಫೋನ್ ವಾಲಗ, ಕಿನ್ನರಿ ಮೇಳ, ಬೊಮ್ಮೆಯಾಟ, ಜಾದು, ಮಿಮಿಕ್ರಿ, ಬೀದಿ ನಾಟಕ, ದೊಂಬರಾಟ, ಭಜನೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಸಂಬಂಧಪಟ್ಟ ಕಲಾವಿದರು ಗುರುತಿನ ಚೀಟಿ ಪಡೆದುಕೊಂಡರು.
ಚೆಂಬು ಗ್ರಾಮದ ಚಾಂಬಾಡು ಕಿರುಚಾವಡಿ ಉಳ್ಳಾಕು ದೇವಸ್ಥಾನದಲ್ಲಿ ಜಾತ್ರೆ ನೇಮೋತ್ಸವ ನಡೆಯಿತು. ನಿನ್ನೆ ದೇವಸ್ಥಾನದಲ್ಲಿ ಎಡೆಕಡುಪು ನಡೆಯಿತು. ಇಂದು ಹಿರಿಯರ ನೇಮೋತ್ಸವಕ್ಕೆ ಎಣ್ಣೆ ಕೊಟ್ಟು ನಂತರ ಉಳ್ಳಾಕುಳು ಕುದುರೆ ಬಂಡಿ ಎಳೆಯುವುದು, ಉಳ್ಳಾಕುಳು ನೇಮೋತ್ಸವ ನಡೆಯಿತು. ಮಧ್ಯಾಹ್ನ ಪ್ರಸಾದ ವಿತರಣೆ ಅನ್ನ ಸಂತರ್ಪಣೆ ನಡೆಯಿತು. ಊರ ಹಾಗೂ ಪರವರ ಭಕ್ತಾದಿಗಳು ಉಪಸ್ಥಿತರಿದ್ದು ದೇವರ ಪ್ರಸಾದ ಸ್ವೀಕರಿಸಿದರು. ಆಲ್ಟಿ ಗ್ರಾಮದ ಕಲ್ಚರ್ಪೆ ನಗರದ ಶ್ರೀ ವನದುರ್ಗ ಮತ್ತು ರಕ್ತೇಶ್ವರಿ ಹಾಗೂ ಪರ್ಯಾರ ದೈವಗಳ ದೇವಸ್ಥಾನದಲ್ಲಿ 4ನೇ ವರ್ಷದ ಪ್ರತಿಷ್ಠಾ ವಾರ್ಷಿಕೋತ್ಸವವು ಬಿಎಸ್ಎನ್ ಕಡಮಣ್ಣಯ್ಯ ತಂತ್ರಿ ವರ್ಯರ ನೇತೃತ್ವದಲ್ಲಿ ಜರುಗಿತು. ಬೆಳಿಗ್ಗೆ ಸ್ಥಳ ಶುದ್ಧಿಯಾಗಿ ಗಣಹೋಮ, ವನದುರ್ಗ ಹೋಮ, ಆಶ್ಲೇಷ ಬಲಿ, ತಂಬಿಲ ಸೇವೆ ನಡೆಯಿತು. ಮಧ್ಯಾಹ್ನ ಮಹಾಪೂಜೆಯಾಗಿ ಪ್ರಸಾದ ವಿತರಣೆಯಾಯಿತು. ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿತು. ಬೆಳಿಗ್ಗೆಯಿಂದ ಸಂಜೆವರೆಗೆ ತಾಲೂಕಿನ ವಿವಿಧ ಭಜನಾ ಮಂಡಳಿ ಸದಸ್ಯರಿಂದ ಭಜನಾ ಸೇವೆಯೂ ನಡೆಯಿತು. ಆಡಳಿತ ಮಂಡಳಿ ಅಧ್ಯಕ್ಷ ಗೋಕುಲ್ ದಾಸ್, ಸಂಚಾಲಕರಾದ ಅಶೋಕ್ ಪೀಚೆ, ಕಾರ್ಯದರ್ಶಿ ಜನಾರ್ದನ ಚೌಕಾಟಿ ಹಾಗೂ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಹಕರಿಸಿದರು. ಮುರುಳೆ ಗ್ರಾಮದ ಪೂದೆಯ ಕಿಟ್ಟಣ್ಣಗೌಡ ಕೋಡಿಯಡ್ಕ ಎಂಬುವರು ಹೋರಿ ತಿವಿಯಲ್ಪಟ್ಟು ಮೃತರಾದ ಘಟನೆ ನಡೆದಿದೆ. ಅವರಿಗೆ 55 ವರ್ಷ ವಯಸ್ಸಾಗಿತ್ತು. ಹೋರಿಯನ್ನು ತೋಟದಲ್ಲಿ ಮೇಯಲು ಕಟ್ಟಿದ್ದು ಸಂಜೆ ವೇಳೆ ಹೋರಿಯನ್ನು ಕರೆತರಲು ತೆರಳಿದ್ದರೆನ್ನಲಾಗಿದೆ. ಅಲ್ಲಿ ಹೋರಿ ತಿವಿದು ಗಾಯಗಳಾಗಿ ಸ್ಥಳದಲ್ಲೇ ಮೃತಪಟ್ಟಿರುವುದರೆಂದು ತಿಳಿದು ಬಂದಿದೆ. ಇಂದು ಬೆಳಗ್ಗೆ ಆ ದಾರಿಯಲ್ಲಿ ಬಂದ ವ್ಯಕ್ತಿಯೋರ್ವರಿಗೆ ಕಿಟ್ಟಣ್ಣಗೌಡರು ಬಿದ್ದುಕೊಂಡಿರುವುದು ಪತ್ತೆಯಾಗಿದ್ದು ಅಲ್ಲೇ ಪಕ್ಕ ಹೋರಿ ಕಟ್ಟಿ ಹಾಕಿರುವುದನ್ನು ನೋಡಿದ್ದು ಹತ್ತಿರ ಹೋಗಿ ನೋಡುವಾಗ ಅವರು ಮೃತರಾಗಿರುವುದು ಗೊತ್ತಾಗಿದೆ. ಬಳಿಕ ಮನೆಯವರಿಗೆ ವಿಷಯ ತಿಳಿಸಲಾಗಿದೆ. ಬೆಳ್ಳಾರೆ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು ಅವರು ಸ್ಥಳಕ್ಕೆ ಬಂದು ತನಿಖೆ ನಡೆಸಿದ್ದಾರೆ. ಮೃತ ಶರೀರವನ್ನು ಸುಳ್ಳು ಸರ್ಕಾರಿ ಆಸ್ಪತ್ರೆಗೆ ತರಲಾಗಿ ಅಲ್ಲಿ ಪೋಸ್ಟ್ ಮಾರ್ಟಂ ನಡೆಸಲಾಗಿದೆ. ಮೃತರು ಅವಿವಾಹಿತರಾಗಿದ್ದು ಸಹೋದರರು, ಸಹೋದರಿಯರು, ಕುಟುಂಬಸ್ಥರು ಮತ್ತು ಬಂಧುಗಳನ್ನು ಅಗಲಿದ್ದಾರೆ. ಇದು ಈವರೆಗಿನ ಸುದ್ದಿ. ನಿರಂತರ ಸುದ್ದಿ ಹಾಗೂ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಸುದ್ದಿ ನ್ಯೂಸ್ ವೆಬ್ಸೈಟ್.